हलो स्टूडेंट्स नावीग ड्रामा क्लास अल्ली नोड्तिरुवंत विषय वेद सुळ्ळादरू गादे सुळ्ळागदु हागाद्रे इवत्तिन गादे मत्तु एनु अंत नोडोण साधु एत्तिगे एरडु हीरो हीगंद्रे एनु साधु एत्तिगे एरडु हीरो नोडि अंत चेन्नागिदे साधु एत्तिगे ಎರಡು ಹೇರು ಈಗಂದ್ರೆ ಏನು ಈಗ ಉದಾಹರಣೆಗೆ ಒಬ್ಬ ರೈತನತ್ರ ಎರಡು ಎತ್ತು ಇರ್ತವೆ ಒಂದು ತುಂಬಾ ಕೋಪದ ಎತ್ತು ಇನ್ನೊಂದು ತುಂಬಾ ಸಾಧು ಇರುತ್ತೆ ಯಾರಾದರೂ ಎತ್ತನ ಹಿಡಿಬೇಕಂದ್ರೆ ಆ ಕೋಪ ಮಾಡಿಕೊಳ್ಳುವಂತ ಎತ್ತನ ಯಾರು ಹಿಡಿಯೋದಿಲ್ಲ ಯಾವ ಎತ್ತು ಸಾಧುವಾಗಿರುತ್ತೋ ಅದನ್ನ ಹಿಡಿತಾರೆ ಅದೇ ರೀತಿ ಕೆಲಸವನ್ನ ತಗೊಳ್ಳಬೇಕಾದ್ರೆ ಯಾ ಎತ್ತು ಸಾಧು ಇರುತ್ತೋ ಆ ಎತ್ತಿನಿಂದನೇ ಜಾಸ್ತಿ ಕೆಲಸನ ತಗೆದುಕೊಳ್ಳುತ್ತಾರೆ ಕೋಪ ಇರುವಂತ ಎತ್ತಿಗೆ ಏನಾದರೂ ನಾವು ಮಾಡೋಕೆ ಹೋದ್ರೆ ಅದು ನಮಗೆ ಒದ್ದ ಬಿಡುತ್ತೆ ಇಲ್ಲ ಕೊಂಬಿಂದ ತಿವಿದು ಬಿಡುತ್ತೆ ಅದಕ್ಕೆ ಯಾವುದು ಸಾಧು ಆಗಿರುತ್ತಲ್ಲ ಅದಕ್ಕೆ ನಾವು ಜಾಸ್ತಿ ಕೆಲಸವನ್ನ ಕೊಡ್ತಾ ಹೋಗ್ತೀವಿ ಅದೇ ಕೋಪ ಮಾಡಿಕೊಳ್ಳುವಂತ ಎತ್ತಿನ ಹತ್ರ ನಾವು ಯಾರು ಹೋಗೋದಿಲ್ಲ ಅದೇ ರೀತಿ ನಾವು ಸಮಾಜದಲ್ಲಿ ಯಾವ ವ್ಯಕ್ತಿ ನಾವು ಎಷ್ಟೇ ಕೆಲಸವನ್ನ ಕೊಟ್ಟರು ಮಾಡ್ತಾ ಹೋಗ್ತಾನಲ್ವಾ ಅವನಿಗೆ ಜಾಸ್ತಿ ಕೆಲಸವನ್ನ ಕೊಡ್ತಾ ಹೋಗ್ತಾರೆ ಯಾವನು ಕೋಪ ಮಾಡ್ಕೊಳ್ತಾನೆ ಯಾವನು ಕೆಲಸ ಸರಿಯಾಗಿ ಮಾಡೋದಿಲ್ಲ ಅವನಿಗೆ ಯಾರು ಜನ ಕೆಲಸವನ್ನ ಕೊಡೋದಿಲ್ಲ ಇದನ್ನ ತಿಳಿಸಿಕೊಡುವಂತ ಒಂದು ಗಾದೆ ಮಾತೆ ಸಾಧು ಎತ್ತಿಗೆ ಎರಡು ಹೇರು ಈಗ ಒಂದು ಗಂಟು ಮೂಟೆ ಇರುತ್ತೆ ಅದನ್ನ ನಾವು ಕೋಪ ಮಾಡಿಕೊಳ್ಳುವಂತ ಎತ್ತಿನ ಮೇಲೆ ಇಡೋಕೋದ್ರೆ ಆ ಎತ್ತು ನಮ್ಮನ್ನ ಅದರ ಹತ್ರ ತರ್ಸೆ ಕೊಡೋದಿಲ್ಲ ಒದ್ ಬಿಡುತ್ತೆ ಇಲ್ಲಾಂದ್ರೆ ಕೊಂಬಿಂದ ತಿವಿದು ಬಿಡುತ್ತೆ ಅದಕ್ಕೆ ನಾವು ಏನ್ ಮಾಡ್ತೀವಿ ಸಾಧು ಎತ್ತಿನ ಮೇಲೆ ಇಟ್ಟು ಬಿಡ್ತೀವಿ ಅಷ್ಟರಲ್ಲಿ ಮತ್ತೆ ಯಾರೋ ಇನ್ನೊಂದು ಗಂಟನ್ನ ತೆಗೆದುಕೊಳ್ತಾರೆ ಅದನ್ನು ಕೂಡ ನಾವು ಸಾಧು ಎತ್ತಿನ ಮೇಲೆ ಇಟ್ಟು ಬಿಡ್ತೀವಿ ಯಾಕಂದ್ರೆ ಅದು ಏನು ಮಾಡೋದಿಲ್ಲ ಕೋಪದ ಎತ್ತಿಗೆ ನಾವು ಏನೇನು ಹೊರಸೋದಿಲ್ಲ ಸಾಧು ಎತ್ತಿಗೆ ಆಲ್ರೆಡಿ ಒಂದು ಗಂಟಿದ್ರೂ ಇನ್ನೊಂದು ಗಂಟನ ಮತ್ತೆ ಸಾಧು ಎತ್ತಿನ ಮೇಲೆ ಇಡ್ತೀವಿ ಇದನ್ನ ತಿಳಿಸಿಕೊಡೋದೆ ಈ ಗಾದೆ ಮಾತು ಅದುವೇ ಸಾಧು ಎತ್ತಿಗೆ ಎರಡು ಹೇರು ಈ ಗಾದೆ ಮಾತಿನ ಒಳಾರ್ಥ ತಮಗೆಲ್ಲ ಗೊತ್ತಾಯ್ತಲ್ಲ ಮತ್ತೆ ನಾವು ಮುಂದಿನ ಕ್ಲಾಸ್ ಅಲ್ಲಿ ಇನ್ನೊಂದು ಗಾದೆ ಮಾತಿನೊಂದಿಗೆ ಭೇಟಿಯಾಗೋಣ ಅಲ್ಲಿವರೆಗೂ ಬಾಯ್.